ಈ ಗ್ರಾಮ ವಾಸ್ತವ್ಯ ಆಡಳಿತ ಯಂತ್ರವನ್ನು ಚುರುಕು ಮಾಡಲಿಕ್ಕೆ ಯಾವ ರೀತಿ ಸಹಕಾರಿ ಆಯಿತು, ಏನೆಲ್ಲ ಕಲ್ತ್ಕೊಂಡ್ರಿ? ಗ್ರಾಮ ವಾಸ್ತವ್ಯ ಒಂದು ಪಾಠಶಾಲೆ ಇದ್ದಂಗೆ, ಇಲ್ಲಿ ಭಾಳಷ್ಟು ಕಲಿಯೋದು ಇರ್ತದೆ. ನೀವು ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಡಿ ಸಿ ಆಫೀಸಲ್ಲಿ ಕೂತ್ರೆ ಏನು ಕಲಿಯೋಕ್ಕಾಗಲ್ಲ, ಪುಸ್ತಕ ನೋಡಬೇಕಷ್ಟೇ. ಪ್ರಾಕ್ಟಿಕಲ್ಲಾಗಿ ಜನರ ಬವಣೆಯನ್ನು ನೋಡಬೇಕು ಅಂದರೆ ನೀವು ಹಳ್ಳಿಗೆ ಬರಬೇಕು. ಅವ್ರ ಜೊತೆ ಅರ್ಧ ಗಂಟೆ ಒಂದು ಗಂಟೆ ಕಳೆದ್ರೆ ಗೊತ್ತಾಗಲ್ಲ. 24 ಗಂಟೆ ಅವ್ರ ಜೊತೆ ಇದ್ದರೆ ಅವರ ಕಷ್ಟ ಏನು, ಅವರ ಏನು ಕಷ್ಟದಿಂದ ಬದುಕ್ತಾ ಇದ್ದಾರೆ, ಅವೆಲ್ಲ ನಮಗೆ ಗಮನಕ್ಕೆ ಬರ್ತೈತೆ. ಅದಕ್ಕೆ ಒಂದು ಪರಿಹಾರ ಇವತ್ತೇನು ಕಂದಾಯ ಇಲಾಖೆಯಲ್ಲಿ ಒಂದು ನಮ್ಮ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು, ಕ್ರಾಂತಿಕಾರಿಕ ಬದಲಾವಣೆಯನ್ನು ನಾವು ಮಾಡಿದಿರಿ. ಮನೆ ಬಾಗಿಲಿಗೆ ಪೆನ್ಷನ್ ಮಾಡಿದಿರಿ, 7 ದಿನದಲ್ಲಿ ಭೂ ಪರಿವರ್ತನೆ ಮಾಡೋ ಅಂಥ ಒಂದು 79A B, ಏನು ಯಾರು ಬೇಕಾದರೂ ರೈತರಾಗ್ಬೋದು, 79A B ಮಾಡೋ ಅಂಥದ್ದು. ಇವತ್ತು ಅರ್ಜಿಗಳು ಹಾಕೋವಂಥದ್ದೇ ಬಗರ್ಕುಂ ಸಾಗುವಳಿ ಮಾಡೋ ಅಂಥ ಅರ್ಜಿಗಳು ಹಾಕೋವಂಥದ್ದಕ್ಕೆ 1 ವರ್ಷ ಅವಕಾಶ ಮಾಡಿಕೊಟ್ಟಿದ್ದೀನಿ. ಇನಾಮ್ತಿ ಜಮೀನು ಏನು ಬಡವರು ಉಳುಮೆ ಮಾಡ್ತಾ ಇದ್ದಾರೆ, ಆ ಇನಾಮ್ತಿ ಜಮೀನು ಆ ಬಡವರಿಗೆ ಸಿಗಬೇಕು ಅಂತ ಅದಕ್ಕೂ 1 ವರ್ಷ ಅವಕಾಶ, ಕಾಯ್ದೆಯನ್ನೇ ಬದಲಾವಣೆ ಮಾಡಿ ನಾನು ಅವರಿಗೆ ಅವಕಾಶವನ್ನು ನಾನು ಮಾಡಿಕೊಟ್ಟಿದ್ದೀನಿ. ಈ ಥರ ಕಂದಾಯ ಇಲಾಖೆಯಲ್ಲಿ ಏನು ಕ್ರಾಂತಿಕಾರಿಕ ಬದಲಾವಣೆ ಆಗಿದೆ, ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ಗ್ರಾಮ ವಾಸ್ತವ್ಯ. ಜನ ಮೆಚ್ಚುಗೆ ಆಗಿದ್ದಾರೆ, ಜನಕ್ಕೆ ವಿಶ್ವಾಸ ಬಂದಿದೆ. ಜನ ಅಧಿಕಾರಿಗಳು ನಮ್ಮ ಹಳ್ಳಿಗೆ ಬರ್ತಾರೆ ಅಂದರೆ ಅವರಿಗೆ ಒಂದು ರೀತಿ ದೊಡ್ಡ ಹಬ್ಬ, ಅವರಿಗೆ ಸವಲತ್ತುಗಳು ಸಿಗ್ತೈತೆ. ಆ ಹಳ್ಳಿಯ ರೈತ, ಹಳ್ಳಿಯ ಬಡವ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗುವಂಥದ್ದು ಒಬ್ಬ ದಲಿತನ ಮನೆ ಕೇರಿವರೆಗೂ ನ್ಯಾಯ ಸಿಗಬೇಕು, ಅದು ಈ ಗ್ರಾಮ ವಾಸ್ತವ್ಯದ ಉದ್ದೇಶ.